ಓಂ ಸಾಯಿಶ್ವರಾಯ ವಿದ್ಮಹೇ ಸತ್ಯದೇವಾಯ ಧೀಮಹೇ ತನ್ನಸ್ಸ ನಮಃ ಮನಸಾ ಭೀಮ್ ಸಪ್ತಾಹ ಮತ್ತು ಇಲ್ಲಿನ ಒಂದು ಫ್ರೀ ವಾಟರ್ ಪ್ಲಾಂಟನ್ನು ಇನಾಗ್ರೇಟ್ ಮಾಡ್ತಾ ಇದ್ದೀವಿ 19th. ಪ್ಲಸ್ ಮೆಡಿಕಲ್ ಕ್ಯಾಂಪ್ 19th ಒಂದು ಫ್ರೀ ಮೆಡಿಕಲ್ ಕ್ಯಾಂಪ್ ನಡೀಲಾಗ್ತಾ ಇದೆ. ಈ 3ನೇ ವರ್ಷ ಆ್ಯನಿವರ್ಸರಿಗೋಸ್ಕರ ಈ ಸಪ್ತಾಹವನ್ನು, ರಾಮಾಯಣ ಸಪ್ತಾಹವನ್ನು ಆರ್ಗನೈಸ್ ಮಾಡಿದ್ದೀವಿ. ಸರ್, ಇಲ್ಲಿ ಇವತ್ತು ಜಗತ್ತಿನ ಪ್ರಸಿದ್ಧಿಯಾದಂಥ ಸಾಯಿಬಾಬಾ ಅದಕ್ಕೆ ಏನು ಹೇಳಿ ಜಗತ್ತು ಶಿರಡಿ ಸಾಯಿಬಾಬಾರವರ ಅವತಾರವಾಗಿ ಮತ್ತು ಶಿವಶಕ್ತಿಯ ಸ್ವರೂಪವಾಗಿ ಇಲ್ಲಿ ಅವತಾರ ತಗೊಂಡು ನಮ್ಮೊಂದಿಗೆ ಇದ್ದಾರೆ, ಯಾವಾಗಲೂ ಇರ್ತಾರೆ. ಮಹಾಸಮಾಧಿ ಆದಮೇಲೂ ಇವಾಗ ಸ್ವಾಮಿ ನಮ್ಮ ಹತ್ರ ನಮ್ಮ ಜೊತೆನೇ ಇದ್ದಾರೆ ಅಂತ ಹೇಳೋದಕ್ಕೆ ನಿದರ್ಶನ ಇವತ್ತು ಬೆಳಿಗ್ಗೆ ಬಂದಿರುವಂಥ ವಿಭೂತಿ ಪವಾಡವನ್ನು, ಅದು ನಿದರ್ಶನವಾಗ್ತಾ ಇದೆ. ಇಲ್ಲಿ ಸ್ವಾಮಿ ರೂಮಲ್ಲಿ, ಸ್ವಾಮಿ ಒಂದು ಕೊಠಡಿ, ಸ್ವಾಮಿಗೆ ಒಂದು ರೂಮನ್ನು ಇಟ್ಕೊಂಡಿದ್ದೀವಿ. ಅಲ್ಲಿ ಸ್ವಾಮಿ ಯಾವಾಗಲೂ ಇಲ್ಲೇ ಇದ್ದೀನಿ ಅಂತ ಹೇಳಿ ತೋರಿಸ್ಕೊಳ್ಳೋದಕ್ಕೆ ತುಂಬ ಪವಾಡಗಳನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಸೊ ಈ ಭಗವಾನ್ ಶ್ರೀ ಸತ್ಸಾಯಿಬಾಬಾರವರು ನಮ್ಮೊಂದಿಗೆ ಯಾವಾಗಲೂ ಇರ್ತಾರೆ ಅಂತ ಹೇಳಿ ಹೇಳಿದ್ರು. ಅದೇ ಥರ ಸ್ವಾಮಿ ಅವರ ಮಾತನ್ನು ನಡೆಸ್ಕೊಡ್ತಾ ಇದ್ದಾರೆ. ಸರ್, ಇವಾಗ ನೀವು ಯಾರು ಎಲ್ಲಿಂದ ತರಿಸಿರೋದಲ್ಲ, ಅದು ತಾನಾಗೆ ತಾನೇ ಸೃಷ್ಟಿಯಾಗಿರೋದು ವಿಭೂತಿ. ಅದೇ ಇಲ್ಲಿ ಇವತ್ತಿನ ದಿನ ಆಗಿರುತ್ತೆ, ಇವತ್ತು ಡೈಲಿ ಆಗ್ತಾ ಇರುತ್ತೆ. ಯಾವಾಗ ಆಗುತ್ತೆ ಯಾವಾಗ ಆಗೋದಿಲ್ಲ ಅಂತ ಹೇಳೋಕ್ಕಾಗಲ್ಲ. ಸೊ ಅದು ಕಂಟಿನ್ಯೂಸ್ ಆಗಿ ನಮ್ಮ ಮಂದಿರದಲ್ಲಿ ಇಲ್ಲಿ ನಡೀತಾ ಇದೆ. ಅದು ಈ ಜಾಗದಲ್ಲಿ ಎನಿ ಟೈಮ್ ಆಗುತ್ತಾ ಇರುತ್ತೆ, ಇವಿಷ್ಟೇ ಯಾವತ್ತೇ ಅಂತ ಯಾವತ್ತು ಇವತ್ತು ಆವತ್ತು ಅಂತ ಯಾವತ್ತು ಹೇಳೋಕ್ಕಾಗಲ್ಲ. ಒಂದೊಂದು ದಿನ, ಒಂದು ವಾರ 10 ದಿನ ಆದರೂ ಏನೂ ಆಗಿರಲ್ಲ, ಇಲ್ಲಾಂದರೆ ಒಂದೊಂದು ದಿನ ಇಮಿಡಿಯೇಟಾಗೂ ಆಗಿರುತ್ತೆ. ಥ್ಯಾಂಕ್ ಯು ಸರ್. ನಮ್ಮ ಹೆಸರು ಹೇಳಿ ಸರ್. ನಾನು ಸಾಯಿ ವಿನೋದ್. ಇಲ್ಲಿ ಏನಾಗಿದೆ? ಇಲ್ಲಿನ ಕಂಟೋನ್ಮೆಂಟ್ ಸಮಿತಿಗೆ ಕನ್ವೀನರ್ ಆಗಿದ್ದೀನಿ. ಪ್ಲಸ್ ಸತ್ಯಸಾಯಿ ಸೇವಾ ಆರ್ಗನೈಸೇಷನಲ್ಲಿ ಸ್ಪಿರಿಚುವಲ್ ಕೋಆರ್ಡಿನೇಟರ್ ಆಗಿದ್ದೀನಿ. ಕರ್ನಾಟಕ ಗಣಪತಿ ಪ್ರಾರ್ಥನೆ ನಡೆದು ನಂತರ ಜ್ಯೋತಿ ಪ್ರಜ್ವಲನ ಕಾರ್ಯಕ್ರಮ. ಶ್ರೀಮನ್ನಾರಾಯಣ ಪ್ರೀತ್ಯ ಶ್ರೀ ಸಹಕಾರಿ ನಿರ್ವಿಘ್ನತಾಕಾರಿ ತೀರ್ಥಂ ಪ್ರಾತಃ ಕಾಲ ಮಹಾಗಣಪತಿ ಪ್ರಾರ್ಥನಾಂಗ ಓಂ ವಂದೇ ಲಕ್ಷ್ಮೀಂ ಬಲಗಜಮಯಂ ಶುದ್ಧಜಾಂಬೋನಾದಭಾಗಕ್ಷ್ಮೀಂ ಸಕಲ ಜನನೇ ವಿಷ್ಣು ಭಾವಾಂಗಣಂ ತ್ರಿದಾಂ. ಸುರೇಶ್ವರಿ ಹರಿಪ್ರಿಯೇ
ಮಸ್ತ ಪದ್ಮಾನನೇ ಪದ್ಮಗರೇ ಪದ್ಮಗರೇ ಸರ್ವಲೋಕೈಕ ಪಾರ್ಶ್ವೇ ಯಾಯೇತೇ ಸರ್ವದೇಹಿನಾಂ ನಮೋಸ್ತು.